ಕೀಳು. ಇನ್ನೊಮ್ಮೆಗೆ ದಾನವರ ಅಟ್ಟುಳಿಯಿಂದ ಬೆಸೆಗೆಡುತ್ತಾ ನರಿಗುರುಳುತ್ತಿದ್ದಂತಹ ಕಾಲ ಬಂದಿತ್ತು. ಕಾಲದಲ್ಲಿರುವಂತಹ ಪ್ರಾಣಿಗಳನ್ನು ಓಡುತ್ತಾ ಜೀವಿತಾ ಇರುವಂತಹ ಗಳಿಗೆಯನ್ನು ಕಂಡುಬರುತ್ತೇವೆ. ಹರಿಯತಕ್ಕಂತಹ ನದಿಯೆಲ್ಲವೂ ಕೆಂಪಾಗಿ ರಕ್ತದ ಉಪಾದಿಯಲ್ಲಿ ಕಾಣುತ್ತಾ ಇತ್ತು. ನೋಡಿದ್ರೆ ಸ್ಫಟಿಕದ ಮಣಿಯಂತೆ ಗೋಚರಿಸ್ತಾ ಇದೆ. ಗಾಳಿಯು ಬಿಸಿಯಾಗಿ ದಾನವರ ಅಟ್ಟಳಿಗೆ ಹಂದರಿದಂತಿದ್ದಂತಹ ಗಾಳಿ ಜೀವ ಸೆಳೆಯಾಗಿ ಬೀಸುತ್ತಾ ಇದೆ. ಮಾತ್ರವಲ್ಲ, ಭೂಮಿಯೆಲ್ಲವೂ ರಕ್ತದ ಪಿಪಾಸುವಿನಂತೆ ಅದನ್ನು ತಾನು ಸೆಳೆದುಕೊಳ್ಳುವುದಕ್ಕೆ ಕಾತರಿಸ್ತಾ ಇದ್ದಂತಹ ಭೂಮಿ ಸಮಯ ಆದ ರೀತಿಯನ್ನು ಹಾಗೆ ಗೋಚರಿಸ್ತಾ ಇದೆ. ಅಷ್ಟೇ ಅಲ್ಲ, ಉರಿಯುವುದನ್ನೇ ತನ್ನ ತೀವಾಳವಾಗಿಸಿಕೊಂಡಂತಹ ಅಗ್ನಿ ಇಂದು ದಾನವರ ಅಟ್ಟುಳಿಯಿಂದ ಬೇಸತ್ತವರಂತೆ ಕಾಣುತ್ತಾ ಇಲ್ಲ. ಹಾಗಾದ್ರೆ ಜೀವ ಸೆಳೆಯಲ್ಲೂ ಪರಿವರ್ತನೆಯಾಗಿದೆ ಎಂದಾದ್ರೆ ಇದಕ್ಕೆ ಕಾರಣವೇ ಆಗುವುದಾಗಿ ನಾನು ಪ್ರಶ್ನೆ ಮಾಡಬಹುದು. ನನಗೆ ಅದರ ಅರ್ಥವೆಲ್ಲವೂ ಸರಿಯಾಗಿ ಅರ್ಥವಾಗಿದೆ. ಕಾರಣ ಇಷ್ಟು, ದೇವಿಯನ್ನು ಅಂತರ್ಮುಖಿಯಾಗಿ ನಾನು ಪೂಜಿಸಿದ ದೇವಿಯ ಮೈಮೇಯಿಂದಲೇ ಇದೆಲ್ಲವೂ ನಡೆಯುತ್ತಾ ಇದೆ. ಇಲ್ಲಿವರೆಗೆ ಅವಳಲ್ಲಿ ಕಾಣಬೇಕು ಎನ್ನುವಂತಹ ಕಾತರತೆಯಿಂದ ಇದ್ದವ ಒಡೆಯರಲ್ಲಿ ಬೇಡ ನಮಗೆ ಎನ್ನುವಂತಹ ಮಾತಾಡುವಲ್ಲಿಯೂ ನನಗಿದ್ದದ್ದೊಂದು ದೇವಿಯ ಪದತಲಕ್ಕೆ ಮನಮಡಬೇಕು ಇಲ್ಲಿವರೆಗೆ ಬಂದದ್ದಾಗಿದೆ. ಅದು ಅದು ಬೆಳಕಿನ ಕಿರಣವು ಕಣ್ಣಿಗೆ ಗೋಚರಿಸ್ತಾ ಇದೆ. ಅದನ್ನು ಹೊರಸುತ್ತ ಮುಂದುವರಿಯಿತೆ.
ಆದರೆ ಕಾನಾಂತರವನ್ನು ಸೇರಿದಾಗ ದಾನವನವಾಯಿಂದಲೂ ಬರುವಂತಹ ಮಕ್ಕಳು ಅಮ್ಮ ನಿನ್ನನ್ನು ಸ್ತುತಿಸುವಂತಿಪ್ಪ ನನಗೆ ಯಾತನೆಯಲ್ಲಿ ನಾನು ಪರಿವರ್ತನೆ ಕೊಟ್ಟದೆ ಎನ್ನುವ ಹಾಗೆ ಗೋಚರಿಸುತ್ತಾ ಇದೆ ಅಮ್ಮ ನಿಮ್ಮ ಮುಖವನ್ನು ಕಂಡಾಗ ದಾನವ ವೀರರೆಲ್ಲರೂ ಮೆರೆದಾಡಿದಂತಹ ಈ ಭೂಮಿಯಲ್ಲಿ ಅವರನ್ನು ತನ್ನದಾದಂತಹ ಅಂಕಿಯಲ್ಲಿ ಇಳಿಸಿಕೊಳ್ಳಬಹುದಾದಂತಹ ಜಗದೊಡತಿ ತಾನೆನ್ನುವುದನ್ನು ತೋರ್ಪಡಿಸುವಂತ ಅಮ್ಮ ಆ ಬೆಳಕಿನ ಕಿರಣಗಳನ್ನು ಕಂಡಾಗ ನನಗೆ ಅರ್ಥವಾಗುತ್ತಾಗಿದೆ ತಾಯಿ ನಿನ್ನ ಕಲಾ ಕರವು ಮೆತ್ತಿನ ಹಿಡಿದಿತ್ತು ಅದರರ್ಥ ಏನು ಮೋಕ್ಷಾಕಾಂಕ್ಷಿಯಾಗಿ ಬಂದವರ ಶಿರದ ಮೇಲೆ ಅದು ನಿಂತಿ ಅಂತಾದ್ರೆ ಆ ಮೋಕ್ಷ ಪ್ರಾಪ್ತಿ ಆಗುತ್ತೆ ಹಿಡಿದು ಬಂದವರೇ ಎಂದರು ಅಂತಾದ್ರೆ ಸಿಡಿದ ವಲಯತೆಯನ್ನು ಗಲ್ಲರಿಸಬಹುದಾದಂತ ಅಮ್ಮ ಎಲ್ಲವನ್ನು ಕಂಡಾಗ ಎಲ್ಲವನ್ನು ನಿಮಗೆ ಸಮರ್ಪಿಸಬೇಕು ಎನ್ನುವ ಆಶೆಯಾಗುತ್ತಾರೆ ಆದರೆ ನಾನು ನೋಡಿ ಬಾಡಿ ಮಾಡುವುದೇ ಅಂತ ಹೇಳಿ ಶುಂಭ ದಾನವನಿಗೆ ಸಭಾಸಂಕಟ ಮೊದಲು ಹೇಳುತ್ತಾ ಮಾತೆ ಹೆಣ್ಣನ್ನು ಕರೆ ತರುತ್ತೇನೆ ನಿನ್ನ ಮಾಮಭಾಗದಲ್ಲಿ ಕುಳ್ಳಿರಿಸುತ್ತೇನೆ ಇಲ್ಲದೆ ಬೇಕಾದಂತಹ ರೀತಿಯಲ್ಲಿ ವೈಭವದ ವಿವಾಹವನ್ನು ಮಾಡಿಕೊಡುವಂತೆ ನಾನು ಸಿದ್ಧನಿದ್ದೇನೆ ಆಡಿದ ಮಾತನ್ನು ತಪ್ಪುದಂತೆ ನಾನಾಗಿ ನಾನು ಬಂದವ ನಮ್ಮೊಡೆಯನಾಗಿ ನಾನು ಬಂದವ ಒಡೆಯನಾಡಿದ ಮಾತುಗಳನ್ನು ನನ್ನ ಮನಸ್ಸಿನಲ್ಲ ರಣಮುಖವಲ್ಲೇ ಆಶಿಸುವಂತಹ ಹೆಣ್ಣನ್ನು ದರದಲ್ಲಿ ಎಳೆತರು ಇಲ್ಲಿಗೆ ಬಂದಾಗ ನಾನೇ ಒಮ್ಮೆ ಗುಣಮಟ್ಟೆ ಅಂತ ಆದೆ ಇವಳ ಮಹಿಮೆ ಎಷ್ಟು ಎನ್ನುವುದನ್ನು ತಿಳಿಸಿಕೊಡೋದಕ್ಕೆ ಸಾಧ್ಯ ಹಾಗಾದ್ರೆ ನಾನೇ ಅಂತರ್ಮುಖಿಯಾಗಿ ಯೋಚನೆ ಮಾಡುವ ನನ್ನದಾದಂತಹ ಭಾವನೆಗಳನ್ನು ಸಿದ್ಧರಿಸುವುದಕ್ಕೆ ಅವಕಾಶಗಳಿಲ್ಲ ಆದರೆ ಶುಮ್ಮನ ವೈದ್ಯವಾಗಿ ಬಂದವನು ಶುಮ್ಮನ ಕರಗಳಾಗಿ ಬಂದವನವನು ನಾನಾಗಿ ಮಾತನಾಡುವುದನ್ನು ಶುಮ್ಮನ ನಾಲಗೆಯಾಗಿ ಮಾತನಾಡಬೇಕು ಎನ್ನುವ ಹಾಗೆ ತೀರ್ಮಾನ ಮಾಡುತ್ತೇನೆ ಅಮ್ಮ ನಿನ್ನಲ್ಲೇ ಗುಡಿಸಿದೆ ನಿನ್ನಲ್ಲೇ ಮಾತನಾಡಿಸಿದೆ ನಿನ್ನಲ್ಲೇ ಗುಡಿಸಿದೆ ಪಟ್ಟಣದಲ್ಲಿ ಪಾವನವಾಯಿತು ನಮ್ಮ ಬದುಕೆ ಸಾರ್ಥಕವಾಯಿತು ಎಂದು ಭಾವಿಸಿಕೊಂಡಿದ್ದೇನೆ ಅಮ್ಮ ಇದು
ನನ್ನ ಶಿರವನ್ನೇ ನೆಲಕ್ಕೆ ಹಾಸಿದವನಾಗಿದ್ದೇನೆ. ನನ್ನ ದೇಹದ ಮೇಲೆ ಪಾದವನ್ನು ಹೊಡುತ್ತಾ ಇದೋ ಇದೋ ಚಿನ್ನದ ಪಲ್ಲಕ್ಕಿಯನ್ನು ನಾನು ಸಿದ್ಧಪಡಿಸಿಟ್ಟೇನೆ. ಅದನ್ನು ಏರಿಕೋ ತಾಯಿ, ಅದನ್ನು ಹೊತ್ತವನಾಗಿ ನಮ್ಮ ದಶೋಳಿತ ಪುತ್ರನನ್ನು ನಾನು ಸೇರಿದ್ದೇನೆ. ಶುಂಭ ದಾನವಿಗೆ ಮದುವೆಯನ್ನು ಮಾಡುವುದು you